ನೀವ್ ಯಾರ್ ಏನೇ ಹೇಳಿದ್ರು ನನಗ್ ನನ್ನ ಕಣ್ಣ ಮೇಲೆ ಬುದ್ಧಿ ಮೇಲೆ ನಂಬಿಕೆ ಇದೆ ಐ ವಾಸ್ 100% ಶೂರ್ ಅದು ಅನುನೇ ಮೈ ಗಾಡ್ ಡ್ರೈವಿಂಗ್ ಗೆ ಬರಲ್ಲ ಅಂತ ಹೇಳ್ತಿದ್ದಾಳು ಎಷ್ಟು ಸ್ಟೈಲಿಶ್ ಆಗಿ ಡ್ರೈವ್ ಮಾಡ್ತಿದ್ಲು ಗೊತ್ತಾ ಅನ್ಬಿಲೀವಬಲ್ ಮಾನ್ಸಿ ಕಮ್ ಆನ್ ಪ್ಲೀಸ್ ಪ್ಲೀಸ್ ಹರ್ಷ ನಿನಗೆ ಗೊತ್ತಿಲ್ಲದೆ ನೀನೇನೋ ಮಾತಾಡಬೇಡ ನೀನ ಅಲ್ಲಿ ನೋಡಿರಬೇಕಿತ್ತು ಆಗ ನಿಂಗೆಲ್ಲ ಅರ್ಥ ಆಗ್ತಿತ್ತು ಅವಳ ಮೈ ಮೇಲೆ ಯಾರೋ ಸಮಾಧಿಯಿಂದ ಎದ್ದು ಬಂದಿರೋ ತರ ಕಾರ್ ಓಡಿಸ್ಕೊಂಡು ಹೋಗ್ತಿದ್ಲು ನಾರ್ಮಲ್ ಮನುಷ್ಯ ಆ ತರ ಕಾರ್ ಓಡಿಸೋದಿಕ್ಕೆ ಚಾನ್ಸ್ ಇಲ್ಲ ಮಾನ್ಸಿ ಸಾಕ್ ನಿಲ್ಸು ಬಿಟ್ರೆ ಮಾತಾಡ್ತಾನೆ ಇರ್ತೀಯ ನಿನ್ನಿಂದ ಅಲ್ಲಿ ಪೂಜೆನೂ ಮಾಡಿಸ್ತೆ ಬಂದೆ ನಿನ್ನ ಭಾವನೆಗಳನ್ನು ನಿನಗಾಗೋ ತೊಂದರೆಗಳನ್ನು ನಾವು ಅರ್ಥ ಮಾಡ್ಕೋಬೇಕು ಆದ್ರೆ ನೀನ್ ಮಾತ್ರ ಇನ್ನೊಬ್ಬರ ಭಾವನೆಗೆ ಬೆಲೆನೇ ಕೊಡಲ್ಲ ಅಲ್ವಾ ವಾಟ್ ಇಸ್ ನಾನ್ ಹರ್ಷ ನೀನ್ ಸ್ವಲ್ಪ ನಿನ್ನ ಹೆಂಡತಿಗೆ ಬುದ್ಧಿ ಹೇಳು ನೀನು ಅವಳು ಹೇಳಿದಕ್ಕೆಲ್ಲ ತಲೆ ಆಡಿಸೋದಕ್ಕೆ ಅವಳು ಈ ರೀತಿ ಆಡ್ತಾ ಇರೋದು ಕಮ್ ಆನ್ ಬುದ್ಧಿ ಹೇಳಪ್ಪ ಹರ್ಷ ಬುದ್ಧಿ ಹೇಳು ಐ ರಿಪೀಟ್ ಇಟ್ ಅಗೇನ್ ಅಂಡ್ ಅಗೇನ್ ಇಟ್ ವಾಸ್ ಅನು ಅನು ಸರಿ ಇಲ್ಲ ಅನು ಒಳಗೊಂದು ಹೊರಗೊಂದು ಮಾಡ್ತಾಳೆ ಬಟ್ ಯಾಕೆ ಹೇಗ್ ಮಾಡ್ತಿದ್ದಾಳೆ ಪ್ರಾಪರ್ಟಿಗೋಸ್ಕರನ ಎಸ್ ಈ ಪ್ರಾಪರ್ಟಿಗೆಲ್ಲ ಅವಳೇ ಓನರ್ ಆಗೋದಕ್ಕೆ ನೋಡ್ತಿದ್ದಾಳ ನನ್ನ ಅಕ್ಕ ಅಂತ ನಿಮ್ಮನ್ನ ಭಾವ ಅಂತ ಮಳ್ಳಿ ತರ ಕರೆಯೋದನ್ನ ನಂಬ್ಕೊಂಡು ಕೂತ್ಕೊಂಡ್ರೆ ಮುಗೀತು ಮಾನ್ಸಿ ಪ್ಲೀಸ್ ಸ್ಟಾಪ್ ದಿಸ್ ನಾನ್ಸೆನ್ಸ್ ಮಾತಾಡಬೇಡ ನನಗೆ ಇದೆಲ್ಲ ಇಷ್ಟ ಆಗಲ್ಲ ಪ್ಲೀಸ್ ಲೀವ್ ಮಿ ಅಲೋನ್ ಕೇಳಕ್ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ರೆ ಹೇಳೋದ್ ಸತ್ಯ ಅಲ್ಲ ಅಂತ ಆಗ್ಬಿಡತ್ತಾ ಪ್ರಾಪರ್ಟೀಸ್ ಯಾವ್ದು ತನ್ನ ಗಂಡನ ಹೆಸರಲ್ಲಿಲ್ಲ ಎಲ್ಲ ಭಾವನ ಹೆಸರಲ್ಲಿದೆ ಅಂತ ಗೊತ್ತಾಗಿದ ತಕ್ಷಣ ಈ ತರ ಡ್ರಾಮಾ ಸ್ಟಾರ್ಟ್ ಮಾಡಿದಾಳೆ ಐ ಆಮ್ ವೆರಿ ಮಚ್ ಶೂರ್ ಅನು ಇಸ್ ನಾಟ್ ಅನು ಶಿ ಇಸ್ ಸಮ್ವನ್ ಎಲ್ಸ್ ಯಾಕೋ ಈಗ ಸುತ್ತಮುತ್ತ ನೋಡ್ತಿದ್ಯಾ ಏನಾಯ್ತು ನಿನ್ನೆ ರಾತ್ರಿ ಅನು ಮೇಡಮ್ ಕಾರ್ ಓಡಿಸ್ಕೊಂಡು ಹೋಗಿದ್ದಾರೆ ಅದು ಯಾವ ಕಾರ್ ಗೊತ್ತಾ ರಾಜನಂದಿನಿ ಬಳಸಿದ್ರಲ್ಲ ಅದೇ ಕಾರ್ ಅದು ಹೇಗೋ ಸಾಧ್ಯ ಅನು ಕಾರ್ ಓಡಿಸೋಕೆ ಬರಲ್ಲ ಅವಳು ಹೇಗೆ ಕಾರ್ ಓಡಿಸ್ತಾಳೆ ನಾನು ಸುಳ್ಳು ಹೇಳ್ತಿದ್ದೀನಿ ಅವನು ಅದು ಈ ವಿಷಯದಲ್ಲಿ ಅದ್ ಹಾಗಲ್ಲ ಝಂಡೆ ಆದ್ರೆ ಅದ್ ಹೇಗ್ ಸಾಧ್ಯ ಅಂತ ಸಾಧ್ಯತೆ ಪ್ರಶ್ನೆ ನನಗೆ ಗೊತ್ತಿಲ್ಲ ಆದ್ರೆ ಸತ್ಯನ ಹೇಳ್ತಾ ಇದ್ದೀನಿ ಅನು ಮೇಡಮ್ ಪಕ್ಕಾ ಡ್ರೈವ್ ಮಾಡಿದ್ದಾರೆ ಕಾರು ಹಾಗೆ ಹೀಗೆ ಹೋಗ್ತಾ ಇತ್ತು ಇದನ್ನೆಲ್ಲ ಓಪನ್ ಆಗಿ ಹೇಳಕ್ಕಾಗತ್ತಾ ಅದಕ್ಕೆ ನಮ್ ಹುಡುಗರೆ ಕಾರ್ ತಗೊಂಡು ಹೋಗಿದ್ರು ಅಂತ ಸುಳ್ಳು ಹೇಳ್ತಾರೆ ನಮ್ ಹುಡುಗರು ಬನ್ನಿ ಮೀರಾಜ್ ಹಾಯ್ ಮೀರಾ ಹಾಯ್ ಸರ್ ಝಂಡೆ ಮೀರಾ ಇದೇ ಮೊದಲನೇ ಬಾರಿ ನಮ್ಮ ಬಂಗ್ಲೆಗೆ ಬರ್ತಿರೋದು ಅವಳಿಗೆ ಈ ಬಂಗ್ಲೆ ಎಲ್ಲ ತೋರಿಸು ಹಾ
ಬನ್ನಿ ಮಿರಾಜ್, ಆಕ್ಚುಲಿ ನಾವು ಈಗ ಹೊರಡ್ತಾ ಇದ್ವಿ, ಬನ್ನಿ ತೋರಿಸ್ಕೊಂಡು ಬಂದ್ಬಿಡ್ತೀವಿ. ಅನು, ಟೆಲ್ ಮೀ ಒನ್ ಥಿಂಗ್, ರಾತ್ರಿ ನೀನ್ ಡ್ರೈವ್ ಮಾಡ್ಕೊಂಡು ಎಲ್ಲಿಗ್ ಹೋದೆ? ಅಕ್ಕ, ನಾನ್ ಕಾರ್ ಓಡಿಸದ್ನ, ನನ್ನ ಕಾರ್ ಓಡಿಸೋದಕ್ಕೆ ಬರಲ್ಲ. ಸೆಲ್ಫ್ ಇನ್ವೈಟ್, ಸೆಲ್ಫ್ ಎಂಬ್ರಾಸ್ಮೆಂಟ್, ನಥಿಂಗ್ ಜೇಂಡೆ. ನಾನು ಇಲ್ಲಿಗೆ ಬರಲೇಬಾರ್ದಾಗಿತ್ತು. ಐ ಎಮ್ ಸಾರಿ. ನೀವ್ಯಾಕೆ ಸಾರಿ ಕೇಳ್ತೀರಾ? ಹಾಗ ನೋಡಕ್ಕೋದ್ರೆ ನಾನೇ ಸಾರಿ ಕೇಳಬೇಕು. ನೀವು ಬರ್ತಿದ್ದಾಗೆ ಹೊರಡಿ ಅನ್ನೋ ಪರಿಸ್ಥಿತಿ ಬಂದಿದೆ. ನೀವು ಅಚಾನಕ್ಕಾಗಿ ಹೀಗೆ ಬರ್ತೀರಾ ಅಂತ ನಾನು ಊಹೆನೆ ಮಾಡಿರ್ಲಿಲ್ಲ. ಇನ್ಮೇಲೆ ಹೀಗೇನಾದ್ರೂ ಬರೋದಿದ್ರೆ ನನಗೊಂದು ಮಾತು ಹೇಳಿ, ನಾನು ಕಾರ್ ಅರೇಂಜ್ ಮಾಡ್ತೀನಿ. ಹೀಗೆಲ್ಲ ರಿಸ್ಕ್ ತಗೋಬೇಡಿ. ಈ ಕನ್ಸರ್ನ್ ನನ್ನ ಬಗ್ಗೆನಾ ಅಥವಾ ಈ ಜಾಗದ ಬಗ್ಗೆ? ಐಮ್ ಜಸ್ಟ್ ಕಿಡಿಂಗ್, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೆ. ಅದು ಈ ನ್ಯೂ ಇಯರ್ ಟೈಮಲ್ಲಿ ಎಲ್ಲರೂ ಸೆಲೆಬ್ರೇಟ್ ಮಾಡುವಾಗ ನಾವು ಮಾತ್ರ ಮನೇಲಿದ್ದಾಗ ಒಂಥರ ಹೊಟ್ಟೆಲೇನೋ ಆಗುತ್ತಲ್ಲ, ಸಂಕಟ ಹಾಗಾಗ್ತಿತ್ತು. ನೀವೆಲ್ಲರೂ ಇಲ್ಲಿದ್ರಿ, ನಾನು ಮಾತ್ರ ದೂರ. ಹೀಗೆ ಆಗ್ತಾ ಇದ್ರೆ ಆರ್ಯ ಸರ್ ಲೈಫಿಂದ ಎಲ್ಲಿ ದೂರ ಆಗ್ಬಿಡ್ತೀನಿ ಅನ್ನೋ ಭಯದಲ್ಲಿ ಬಂದ್ಬಿಟ್ಟೆ ಜೇಂಡೆ. ಪೂಜೆ ಇರುತ್ತೆ ಅಂತ ರೆಡಿ ಬೇರೆ ಆಗಿ ಬಂದೆ. ಬಟ್ ಆರ್ಯ ಸರ್ ಒಂಥರ ಮ್ಯಾಗ್ನೆಟ್ ಇದ್ದಾಗೆ ಜೇಂಡೆ, ಕಷ್ಟ ದೂರ ಇರೋದು. ಅದ್ ಬಿಡಿ, ಅನು ಕಾರ್ ಡ್ರೈವ್ ಮಾಡ್ಕೊಂಡು ಹೋದ್ಲಾ ಜೇಂಡೆ? ಒಳಗ್ ಕಾರ್ ಡ್ರೈವ್ ಮಾಡಕ್ ಬರುತ್ತ ಜೇಂಡೆ? ಇಲ್ಲ ಇಲ್ಲ, ಮಾನ್ಸಿ ಮೇಡಮ್ ಏನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ರು, ಬೇರೆ ಯಾರನ್ನು ನೋಡಿದಾರೆ ಅನ್ಸತ್ತೆ. ಹೌದಾ? ಬಟ್ ನಾನು ಅದೇ ರೋಡಲ್ಲಿ ಡ್ರೈವ್ ಮಾಡ್ಕೊಂಡು ಬರ್ತಾ ಅಲ್ಲಿ ಯಾವ್ದೋ ಒಂದು ಹಳೆ ಕಾರ್ ನಿಂತಿತ್ತು. ಹಾಗಾದ್ರೆ ಆ ಕಾರ್ ಯಾವ್ದು? ಮೋಸ್ಟ್ಲಿ ಯಾರೋ ನಮ್ಮ ಹುಡುಗರೇ ಇರಬೇಕು. ಆ ಕಾರ್ ನಾನು ತರಿಸಿದ್ದೀನಿ, ಬನ್ನಿ. ಬಂಗ್ಲೆ ನೋಡಿ ಇವರಂತೆ, ಆಮೇಲೆ ಕೊಟ್ರಾಯ್ತು. ಜೊತೆಲಿ ನಮ್ ಗಾರ್ಡ್ಸ್ ಬರ್ತಾರೆ, ಬನ್ನಿ. ಅನು, ನೀನೇ ಕಾರ್ ಡ್ರೈವ್ ಮಾಡು. ಸರ್, ನಿಮ್ಗೂ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ? ನನಗೆ ಡ್ರೈವಿಂಗ್ ಬರಲ್ಲ ಅಂತ ಗೊತ್ತಿದ್ರು ಕೂಡ ಕಾರ್ ಓಡಿಸು ಅಂತ ಹೇಳ್ತಿದ್ದೀರಲ್ಲ. ಬಹುಶಃ ನಿನಗೆ ಕಾರ್ ಡ್ರೈವಿಂಗ್ ಬರಲ್ಲ ಅಂತ ನಿನಗೆ ನೀನೇ ಹೇಳ್ಕೊತಿದ್ಯಾ. ವೈ ಡೋಂಟ್ ಯು ಟ್ರೈ ಅನು? ಕಮ ಆನ್ ಸರ್, ಕೂತ್ಕೋ. ಅನು ಸರ್, ನಂಗೆ ಬರಲ್ಲ. ಕೂತ್ಕೋ. ಸಾಧಕ, ನಿನ್ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಗಾಡಿ ತಾನಾಗೆ ಓಡತ್ತೆ ನೋಡು. ಸರ್, ನನಗೆ ಕಾರ್ ಓಡಿಸೋದಕ್ ಬರಲ್ಲ ಅಂತ ಹೇಳ್ತಿದ್ರು, ಯಾಕೆ ನನ್ನ ಇಷ್ಟೊಂದು ಬಲವಂತ ಮಾಡ್ತಿದ್ದೀರಾ? ಐ ಥಿಂಕ್ ಯು ಹ್ಯಾವ್ ಅ ಸ್ಟಾರ್ಟಿಂಗ್ ಟ್ರಬಲ್. ಅನ್ನು ನಿನ್ ಗಾಡಿ ಸ್ಟಾರ್ಟ್ ಮಾಡಿದ್ರೆ ನೀನೇ ನೋಡ್ತಾ ಇರು ಗಾಡಿ ಹೇಗ್ ಓಡಿಸ್ತೀಯ ಅಂತ. ನೀನು ನೋಡ್ತೀಯ,
ನಾನು ನೋಡ್ತೀನಿ ಸರ್. ಸ್ಟಾರ್ಟ್ ದ ಕಾರ್. ಫಸ್ಟ್ ಕ್ಲಾಸ್ ಸರ್. ನಂಗ್ ಭಯ ಆಗ್ತದೆ ಸರ್, ನನ್ನ ಕಾರ್ ಓಡಿಸೋದಕ್ ಬರಲ್ಲ ಸರ್. ಹ್ಯಾಂಡ್ ಬ್ರೇಕ್ ನ ರಿಲೀಸ್ ಮಾಡು ಸರ್. ಸರ್ ಪ್ಲೀಸ್ ಸರ್, ನಂಗ್ ಭಯ ಆಗ್ತದೆ. ಮೂವ್ ದ ಕಾರ್. ಕ್ಲಚ್, ಬ್ರೇಕ್, ಆಕ್ಸಿಲೇಟರ್ ಎಲ್ಲ ಗೊತ್ತಲ್ವಾ? ಕಮ್ ಆನ್, ಮೂದಕ ಮೂದಕ ಸರ್. ಮೂದಕ ಸರ್ ಪ್ಲೀಸ್ ಸರ್, ನನ್ನ ಕಾರ್ ಓಡಿಸೋದಕ್ ಬರಲ್ಲ. ಅದು ಬರುತ್ತೆ. ಕಮ್ ಆನ್, ಮೂದಕ. It's okay. No problem. Absolutely no problem, Anu. Start the car again. Sir. Car start, Madhu. Sir. Please, sir. It's okay. ಇನ್ನೊಂದು ಸಲ ಸ್ಟಾರ್ಟ್ ಮಾಡು. ನಿಧಾನಕ್ಕೆ ಆಕ್ಸಿಲೇಟರ್ ಕೊಡು. ಸರ್, ನನ್ನ ಕಾರ್ ಓಡಿಸೋದಕ್ಕೆ ಬರಲ್ಲ ಅಂತ ಹೇಳ್ತಿದ್ರು, ಯಾಕೆ ನನಗೆ ಇಷ್ಟೊಂದು ನಿಮಿಷ ಕೊಡ್ತಿದ್ದೀರಾ? ಬೆಂಗು ಸಿಗ್ಲೇ ಇಲ್ವಲ್ಲ. ನಂಗನ್ಸುತ್ತೆ ನಂಗ್ಯಾಕೋ ಆ ಗೆಂಡೇನೇನು ಮಾಡಿದಾನ ಒಂದ್ ಸಂಶಯ. ಅವನ್ ನೋಡಿ ಅಲ್ವಾ ನಮ್ ಬೆಂಗು ಬಗಳ್ತಾ ಇದ್ದಿದ್ದು. ಅಜ್ಞಾನ ಆಗಿದ್ರು ಅನ್ಕೊಳ್ಳೋದಾಗಲ್ಲ ಅಷ್ಟೇ. ನಿಧಾನಕ್ಕೆ ಒಂದೊಂದು ಘಟನೆ ನೆನಪು ಮಾಡ್ಕೊ, ಎಲ್ಲಾನೂ ನೆನಪಾಗತ್ತೆ. ಸರ್, ನಾನು ನಿಮಗೆ ಬೇಕಂತ ಏನು ಹೇಳ್ತಿಲ್ಲ ಅಂತ ಅನ್ಕೋತಿದ್ದೀರಾ? ಹಾಗಲ್ಲ ಅನು, ನನ್ನ ರಾತ್ರಿ ನನ್ನನ್ನು ಹುಡುಕ್ತಾ ಹೋದೆ ಅಂತಂದೆ ಅಲ್ಲ. ನಿನ್ ಕೋಣೆಯಲ್ಲಿದ್ದಾಗ ಏನ್ ಮಾಡ್ದೆ ಅಂತ ನೆನಪಿಸ್ಕೋ, ನಿನ್ನ ಗೊಂದಲಕ್ಕೆಲ್ಲ ಉತ್ತರ ಸಿಗ್ಬಹುದು. ಬೇಡ ಸರ್, ಸದ್ಯಕ್ಕೆ ನನ್ಗೇನು ಗೊತ್ತಾಗೋದ್ ಬೇಡ. ನಿಮ್ ಬಗ್ಗೆ ಹೇಳಿ ಅಂದ್ರೆ ಏನು ಹೇಳಲ್ಲ, ಆದ್ರೆ ನನ್ನನ್ನ ಮಾತ್ರ ಇಷ್ಟೆಲ್ಲ ಪ್ರಶ್ನೆ ಕೇಳ್ತಿದ್ದೀರಾ ಅಲ್ವಾ? ಅನು ಸಾಕು ಸರ್, ಸುಮ್ನೆ ನಂಗೇನು ಕೇಳ್ಬೇಡಿ. ನಾನು ಪ್ರಶ್ನೆ ಮಾಡ್ತಿರೋದು
ಸಂಶಯದಿಂದ ಅಲ್ಲ, ಕಾಳಜಿಯಿಂದ. ನಿನ್ನೆ ರಾತ್ರಿ ನಿನ್ ಕಾರ್ ಓಡಿಸ್ಕೊಂಡು ಹೋದೆ ಅಂತ ಅದಕ್ಕೆ ಹೇಳ್ತಿದ್ದಾರೆ. ಆದ್ರೆ ನೀನ್ ನೋಡಿದ್ರೆ ಇಲ್ಲ ಅಂತಿದ್ಯ. ಏನಾಯ್ತು ಅಂತ? ಅಯ್ಯೋ ಸರ್, ನನಗೇನು ನೆನ್ಪಿಲ್ಲ ನೆನ್ಪಿಲ್ಲ ನೆನ್ಪಿಲ್ಲ. ನಾನು ನಿಮ್ಮನ್ನ ಹುಡ್ಕೊಂಡು ಬಂದೆ. ನನ್ನನ್ನ ಯಾರೋ ಅಟ್ಟಿಸ್ಕೊಂಡು ಬಂದಾಗಿತ್ತು. ಅದು ಕನ್ಸೋ ನನ್ಸೋ ನಮ್ಗೊಂದು ಗೊತ್ತಿಲ್ಲ. ಯಾಕಂದ್ರೆ ಪ್ರತಿ ಅಷ್ಟಮಿಗೆ ನನಗೆ ಇದೇ ಕನ್ಸು ಬೀಳ್ತಾ ಇರತ್ತೆ. ಪ್ರತಿ ಸಲ ನಾನು ಬೆಚ್ಚಿ ಬಿದ್ದು ಹೇಳ್ತಿದ್ದೆ, ಆದ್ರೆ ಈ ಸತಿ ತಲೆ ಸುತ್ತಿ ಬಿದ್ದಿದ್ದೀನಿ. ಆಮೇಲೆ ನನಗೆ ಏನಾಯ್ತು ಅನ್ನೋದು ನನಗೇನು ನೆನಪಿಲ್ಲ ಸರ್. ಸರಿ ಅನು, ಅಳಬೇಡ. ಇಟ್ಸ್ ಓಕೆ, ಟೇಕ್ ಯುವರ್ ಟೈಮ್, ಆಮೇಲೆ ಹೇಳು. ಹೇಳ್ಬೇಕಾಗಿರೋರು ನೀವು ಸರ್, ನಿಮ್ ಬದುಕನ್ನ ಮುಚ್ಚಿಟ್ಟಿರೋರು ನೀವು. ಅನು, ನೀನು ಒತ್ತಡದಲ್ಲಿದ್ಯಾ? ವಿಶ್ರಾಂತಿ ತಗೋ, ಮನೆಗೆ ಹೋಗಿ ಮಾತಾಡೋಣ. ಯಾವ ಮನೆ? ಯಾವ ಮನೆ ಅಂದ್ರೆ ನಮ್ ಮನೆ. ಅನು, ಕಾರ್ ನಿಲ್ಸಿ. ಅನು, ಕಾರ್ ನಿಲ್ಸಿ ಅಂದ್ರೆ ನಾನು ಈಗ್ಲೇ ನಮ್ಮ ಮನೆಗೆ ಹೋಗ್ಬೇಕು. ನನಗೆ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಅನಿಸ್ತಿದೆ. ಕಾರ್ ನಿಲ್ಸಿ. ಸರಿ, ನಾನೇ ಬಿಡ್ತೀನಿ. ಬೇಡ ಸರ್, ಇಲ್ಲೇ ನಿಲ್ಸಿ, ನಾನು ನನ್ನ ಪಾಡಿಗೆ ಹೋಗ್ತೀನಿ. ನನಗೆ ಉಸಿರು ಕಟ್ಟದಂಗ ಆಗ್ತಿದೆ, ಯಾರೋ ಕಟ್ ಹಾಕಿದ್ದಾರೆ ಅಂತ ಅನಿಸ್ತಾ ಇದೆ. ಇಲ್ಲೇ ನಿಲ್ಸಿ, ನಾನು ಆಟೋದಲ್ಲಿ ಹೋಗ್ತೀನಿ. ಕಾರ್ ನಿಲ್ಸಿ. ಆಟೋನ ವಠಾರದವರೆಗೂ ಹಿಂಬಾಲಿಸು, ಆಮೇಲೆ ಮನೆಗೆ ಹೋಗೋಣ. ಬಾಡಿ ಗಾರ್ಡ್ಸ್ ಇಲ್ಲ? ಇಲ್ಲ ಕಣೆ, ನಾನು ಒಬ್ಳೆ ಬಂದೆ. ಅನು, ಹುಷಾರಿಲ್ವಾ? ಅತ್ತಿರೋ ಕಾಣ್ತಿದೆ. ನಿದ್ದೆ ಮಾಡಿಲ್ವೇನೆ? ಸುಸ್ತಾಗಿರೋ ತರ ಕಾಣಿಸ್ತಿದ್ಯಾ? ಏನಾಯ್ತಾನು? ರಮ್ಯ, ನಾನ್ ನಿನ್ನ ಹತ್ರ ತುಂಬಾ ಮಾತಾಡೋದಿದೆ ಕಣೆ. ಮಾತಾಡೋಣ. ನಮಗ್ ಮಾತಾಡಿದ್ಬಿಟ್ಟು ನೀನ್ ಕೆಲ್ಸ ಇದೆ ಹೇಳು. ಹಾಯ್ ಅನು, ಯಾವಾಗ ಬಂದೆ? ಹೇಗಿದ್ಯಾ? ಏನ ರಮ್ಯ, ಏನ್ ಮಾತಾಡ್ತಿದ್ರೆ? ಏನಿಲ್ಲ ಕಣೋ, ಅನು ಈಗಷ್ಟೇ ಬಂದ್ಲು. ನನಗ್ ಗೊತ್ತಾಯ್ತು, ಹನಿಮೂನ್ ವಿಷಯನ. ಸುಮ್ನೆ ಇರ್ತೀಯಾ? ಸಂಪತ್, ನಾನು ಆಮೇಲೆ ಸಿಗ್ತೀನಿ. ನಾನು ರಮ್ಯ ಸ್ವಲ್ಪ ಮಾತಾಡೋದಿದೆ, ಸಾರಿ. ಓಕೆ ಓಕೆ, ಕ್ಯಾರಿ ಆನ್, ಬಾಯ್. ಏನಾಯ್ತಾನು? ರಮ್ಯ, ಅದು